ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮನು ನಮ್ಮ ಮೊರೆಯನ್ನಾಲಿಸಿ ನಮ್ಮ ಪಕ್ಷ ವಹಿಸಿದೆಯಾ ದೇವದೇವ? ದೇವ, ನೀನು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದದ್ದು. ಧರ್ಮನಂದನ, ನಿನ್ನ ಕೊಂಡಾಟವೂ ಹಾಗಿರಲಿ. ಮೊದಲು ನಿನಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಂಡಿರುವೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ದೇವ? ಉಭಯರು ಶಾಂತಿಯಿಂದ ಬಾಳುವುದು ಒಳಿತಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಸಮರವನೊಲ್ಲೆನಯ್ಯ ಸಿರಿ ಸಂಪದದ ಮುರಹರಿ ಮಹಿಪನಾಗಿ ಪಾಪದ ಹೊರೆಯ ಧರಿಸನಯ್ಯ ಶಿರದಲ್ಲಿ ಬಂಧು ಬಾಂಧವ ರಕ್ತದಿಮ್ಮಿಂದು ಪವಿತ್ರ ಭೂಮಾತೆಯ ಅಪವಿತ್ರಗೊಳಿಸಲೆಂತೋ ಮುಂದೆ ಘೋರ ಹತ್ಯೆಯ ನಿರೀಕ್ಷಿಸೆ ಸಹಿಪೆನೆ ದಿಟರಿ. ಪರಮಾತ್ಮ, ಎರಡು ಸಂಧಿಗೆ ಆಪತ್ ಬಂದುವೆ, ಕರ ಮುಗಿದು ಬೇಡುವೆನು ಕೃಷ್ಣ ಕೃಷ್ಣ. ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ. ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ. ಭಕ್ತರ ಪೊರೆವ ಭಗವಂತನೇ, ಭಕ್ತರ ಪೊರೆವ ಭಗವಂತನೇ, ಮುಕ್ತಿಯ ಕೊಡುವ ಮುರಹರಿಯೇ. ಭಕ್ತರ ಪೊರೆವ ಭಗವಂತನೇ, ಮುಕ್ತಿಯ ಕೊಡುವ ಮುರಹರಿಯೇ. ಕರುಣಾನಿಧಿ ಭಕ್ತರ ಪೊರೆವ ಭಗವಂತನೇ, ಮುಕ್ತಿಯ ಕೊಡುವ ಮುರಹರಿಯೇ. ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ. ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ. ಕರುಣಾನಿಧಿ ಮಾಧವ, ಕಂಜದೊಳಾಕಾಶ ಮನಮೋಹನ, ಕಾರುಣ್ಯ ಗುಣಶೀಲ ನವಮೋಹನ. ಕಂಜದೊಳಾಕಾಶ ಮನಮೋಹನ, ಕಾರುಣ್ಯ ಗುಣಶೀಲ ನವಮೋಹನ. ಪರಮಾತ್ಮ,
ಗುಣಶೀಲ ನವಮೋಹನ. ಪರಮಾತ್ಮ ಕಂಜದಳಾಕಾಶ ಮನಮೋಹನ, ಕಾರುಣ್ಯ ಗುಣಶೀಲ ನವಮೋಹನ, ಕರುಣಾನಿಧೆ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ, ಕರುಣಾನಿಧೆ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ, ಮಾಧವ, ಕರುಣಾನಿಧೆ ಮಾಧವ. ಪರಮಾತ್ಮ, ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಹೆಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಭರತ ಭೂಮಾತೆಯ ಶಿರದಲ್ಲಿ ಹೆಪ್ಪುಗಟ್ಟಿದ ರಕ್ತದ ಕಣಗಳನ್ನು ಅದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಹೇಳು ಕೃಷ್ಣ. ಆದ್ದರಿಂದ ನೀನು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವಂತೆ ಮಾಡು ಮುಕುಂದ. ಧರ್ಮನಂದನ, ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧೆ ಇದೆ. ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸೋದರರ ಅಭಿಮತ? ನಮ್ಮಗಳ ಅಭಿಮತಕ್ಕೆ ಅಗ್ರಜನ ಕೊಟ್ಟು ಧರ್ಮದ ಕಟ್ಟು ಬೃಹದಾಕಾರದ ಕೋಟೆಯಂತೆ ಬಳಸಿ ನಿಂತಿದೆ. ಅದನ್ನು ಮುನ್ನುಗ್ಗೋಣವೆಂದರೆ ಮಾತು ಎಂಬ ಪಾಸ ನಮ್ಮನ್ನು ಬಂಧಿಸಿದೆ. ಸುಡಬೇಕು ನಮ್ಮ ಏಡಿ ಜನ್ಮವನ್ನು. ಭೀಮಸೇನ, ಹಾಗಾದರೆ ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಸರಿ. ಇನ್ನು ಅರ್ಜುನ, ಇದಕ್ಕೆ ನಿನ್ನ ಅಭಿಮತ? ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ, ಅಪಜಯ, ಅರಿಷ್ಟಗಳೇ ನಮ್ಮ ಇಷ್ಟಾದೈವಗಳದವು. ಅವುಗಳನ್ನು ಆದಷ್ಟು ಬೇಗ ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೇ, ನಮ್ಮ ಏಳಿ ಜನ್ಮಕ್ಕೆ ಧಿಕ್ಕಾರವಿರಲಿ. ಅರ್ಜುನ, ಹಾಗಾದರೆ ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಸರಿ. ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತನ್ನು ಮೀರುವಂತಿಲ್ಲ. ತಂಗಿ ದೃಪದ ನರೇಂದ್ರ ನಂದಿನಿ, ಏಕಮ್ಮ ಖಿನ್ನಳಾಗಿ ನಿಂತಿರುವೆ. ನಿನ್ನ ಪತಿಗಳ ಇವರ ಅಭಿಪ್ರಾಯ ನಿನಗೂ ಧರ್ಮ ಸಮ್ಮತ ತಾನೇ? ಅಣ್ಣ, ಮಡದಿಗಾದ ಅಪಮಾನದ ಕಡೆ ಸ್ವಲ್ಪವೂ ಗಮನವಿಲ್ಲದೆ ಬಾರಿ ಬಾರಿಗೆ ಸಂಧಿಗೆ ಪ್ರಯತ್ನಿಸುತ್ತಿರುವ ಇವರ ಅಭಿಪ್ರಾಯವು ಧರ್ಮಸಮ್ಮತವೇ ಅಣ್ಣ. ಜನಾರ್ದನ ಸೆರೆಗೊಡ್ಡಿ ಬೇಡಿದರು ತೋರದಿ
ನನ್ನ ಕಾಡಿದರು ನಿರೆ ದಾಸ ಗಣದಿ ಸ್ವಾಮಿ ಗುರು ದ್ರೋಣ ಭೀಷ್ಮರಿರಲು ನನ್ನ ಪತಿಗಳಲ್ಲೇ ಬರೆದುರು ಗುರು ದ್ರೋಣ ಭೀಷ್ಮರಿರಲು ನನ್ನ ಪತಿಗಳಲ್ಲೇ ಬರೆದುರು ಕರತಟ್ಟಿ ಕೇಕೆಗಿಂದೆಸೆದು ತುರುಮಿಗೆ ಕೈಚಾಚಿ ವಂಶಾಪಹರಣವಗೈದು ಕರತಟ್ಟಿ ಕೇಕೆಗಿಂದೆಸೆದು ತುರುಮಿಗೆ ಕೈಚಾಚಿ ವಂಶಾಪಹರಣವಗೈದು ಕೆತ್ತನೆಯ ಶಿಲೆಯಂತೆ ನನ್ನ ಬೆತ್ತಲೆಯ ಮಾಡಲೆತ್ತಿಸಿದಳು ಕೆತ್ತನೆಯ ಶಿಲೆಯಂತೆ ನನ್ನ ಬೆತ್ತಲೆಯ ಮಾಡಲೆತ್ತಿಸಿದರು ನೆರೆ ದಾಸ ಗಣದಿ ಜನಾರ್ದನ ನೀನು ವೀಣಾ ಪ್ರವೀಣ ಕೃಷ್ಣ ಅಣ್ಣ ಜೂಜಿನ ವ್ಯಾಮೋಹವು ನೆತ್ತಿಗೇರಿ ಕೈ ಹಿಡಿದ ಪತ್ನಿಯನ್ನೇ ದ್ಯೂತದಲ್ಲಿ ಪಣವಿಟ್ಟು ಸೋತ ಧರ್ಮಪ್ರಭು ಇವರ ಅಭಿಪ್ರಾಯವು ಧರ್ಮಸಮ್ಮತವೇ ಅಣ್ಣ ಇನ್ನು ಬಂಡಿ ಬಂಡಿ ಅನ್ನವನ್ನು ತಿಂದು ಬಂಡ ಬಕಾಸುರನನ್ನೇ ಕೊಂದ ಮಹಾಪ್ರಚಂಡ ಪಾಂಚಾಲೆ ಸಮಾಧಾನ ನಿಮಗೇಕೆ ಬೇಕು ಈ ಗದಾದಂಡ ಇದನ್ನು ಬಿಸಿಟ್ಟು ಕೈಯಲ್ಲಿ ಸೌಟನ್ನು ಹಿಡಿದುಕೊಳ್ಳಿ ಪಾಂಚಾಲೆ ಸಾಕು ಈ ಪೌರುಷ ಪಾರ್ಥ ಫಲ್ಗುಣ ಶ್ವೇತವಾಹನ ಕಿರೀಟಿ ಪರಶಿವನನ್ನು ಮೆಚ್ಚಿಸಿ ಪಾಶುಪತಾಸ್ತ್ರವನ್ನೇ ಪಡೆದ ಮಹಾಪರಾಕ್ರಮಿ ನಿಮಗೇಕೆ ಬೇಕು ಸ್ವಾಮಿ ಈ ಗಾಂಡೀವ ಇದನ್ನು ಬಿಸಿಟ್ಟು ಕೈಗೆ ಬಳೆಗಳನ್ನು ತೊಟ್ಟುಕೊಳ್ಳಿ ಇವರಾರು ನನ್ನ ಪತಿಗಳಲ್ಲ ಅಣ್ಣ ಇವರೆಲ್ಲರೂ ನನ್ನ ಮೃತ್ಯು ಸ್ವರೂಪರು ನನ್ನ ಪ್ರತಿಜ್ಞೆಯನ್ನು ನೆರವೇರಿಸಿಕೊಳ್ಳಬೇಕಾದರೆ ನಿನ್ನೊಬ್ಬನ ಆಜ್ಞೆ ಇದ್ದರೆ ಸಾಕು ನಾನೇ ರಣಚಂಡಿಯಂತೆ ರಣರಂಗಕ್ಕೆ ನುಗ್ಗಿ ಶತ್ರುಗಳನ್ನು ನಾಶ ಮಾಡುವೆ ಇಲ್ಲವಾದರೆ ಅಗ್ನಿಸುತಿಯಾದ ನಾನು ಅಗ್ನಿಯಲ್ಲಿ ಬಿದ್ದು ದೇಹ ತ್ಯಾಗ ಮಾಡಿಕೊಳ್ಳುವೆನು ಅಣ್ಣ ತಂಗಿ ಈಗ ಚೆನ್ನಾಯಿತು. ಸಹಜರ ಇವರ ಅಭಿಪ್ರಾಯವೇ ಒಂದು, ಹೀಗೆಯ ಅಭಿಪ್ರಾಯವೇ ಒಂದು, ಅಲ್ಲವೇ ಭೀಮಸೇನ? ಕೃಷ್ಣ, ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ ಭೀಮಸೇನ? ಏಕೆಯ ಈಕೆಯ ಅಭಿಪ್ರಾಯ ಈಗ ಆಯ್ತಲ್ಲ ಅಂದನಷ್ಟೇ. ಇವಳು ಹೇಳಿದ್ದನ್ನ ನೀನು ಕೇಳಿದೆಯಲ್ಲ ಬಿಡು ಕೃಷ್ಣ. ಏಕೆ ನೀನು ಕೇಳಲಿಲ್ಲವೇ? ಕೇಳಿ, ಅದರಿಂದ ಆಗುವ ಪ್ರಯೋಜನವಾದರೂ ಏನು ಕೃಷ್ಣ? ಪ್ರಯೋಜನವು ಅಪ್ರಯೋಜನವು ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಗಳ ಇವರ ಕರ್ತವ್ಯವಲ್ಲವೇ ಭೀಮಸೇನ? ಯಾಕೆ ಇನ್ನುಳಿದ 4 ಅವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ, ಅದಕ್ಕೂ ನನಗೂ ಸಂಬಂಧವಿಲ್ಲ.
ಹಬ್ಬಾ, ಸಂಬಂಧವಿಲ್ಲದಂತೆ ಅಂದು ಕುರುಸಭೆಯಲ್ಲಿ ಭೀಮಸೇನ ಭಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿಂ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟುವೆನೆನು ತಂ ನುಡಿದೆಯೋ ಗದಗದಾ ದಂಡದಿಂದ ದುರ್ಯೋಧನನ ತೊಡೆಯ ಪುಡಿಗಟ್ಟುವೆನೆನು ತಂ ನುಡಿದೆಯೋ ಗಂಡುಗಲಿ ನೀನಂದು ಭಾವ ಭೀಮಸೇನ ನುಡಿದೆಯೋ ಮರೆತೆಯೋ ಮರೆತು ನಿದ್ರೆಯೊಳಿಹೆಯೋ ಇಡಂಬಾ ಮನೋಹರ ಅಡಗಲಿ ನಿನ್ನ ಕುಹಕ ಕಂಟಕದ ಕರಿಯುಳಿರಿಯುವ ಕಣ್ಣೀರ ಕರೆಯದಿರುವಲ್ಲವೇ ನಿನ್ನ ಕಂಬನೆಗೆ ಬದಲಾಗಿ ಹಾಗೆ ಹೆಂಡರ ಕಣ್ಣಲ್ಲಿ ಸದಸತ್ತ ಕಂಬನಿಯ ಧರಿಸಿವೆ ಕಾಲದ ಗೌರವನ ಬೆಂಬಲಾಗಿ ನಿಲ್ಲಲಿ ಕಲಕಿ ಗುರು ಸಮುದ್ರವ ಸೆಳೆತರುವೆ ದುರ್ಯೋಧನ ದುಶ್ಯಾಸನನೆಂಬ ದುಷ್ಟ ಕೀಟಗಳ ದುಶ್ಯಾಸನನ ಒಡ ಕುಡಿಮುಟ್ಟಿ ಪಾದಕಿ ದುರ್ಯೋಧನನ ತೊಡೆಯ ನೃಪದ ಸುತೆ ಕಟ್ಟಿಸುವೆ ನಿನ್ನೀ ಬಿಡಿಮುಡಿಯ ನರಕ ಮರ್ದನ ಕೇಳಿರೆ ನನ್ನ ಅಭಿಮತವ ಮೋಡ ನಡುಗಿ ನಡುಗಿ ಬೆದರಲಿ ಈ ಭೂಮಿ ಗುಡಿಗೆ ಗುಡಿಗೆ ಬೆರೆಯಲಿ ಉಕ್ತಿ ರಭಸದಲ್ಲಿ ಸಪ್ತ ಸಾಗರವು ಬೋರ್ಗೊರೆಯಲಿ ಮೋಡ ನಡುಗಿ ನಡುಗಿ ಬೆದರಲಿ ಈ ಭೂಮಿ ಗುಡಿಗೆ ಗುಡಿಗೆ ಬೆರೆಯಲಿ ಉಕ್ಕಿ ರಭಸದಲ್ಲಿ ಸಪ್ತ ಸಾಗರವು ಬೋರ್ಗೊರೆಯಲಿ ಗುರುವರ ಶಿರವನ್ನು ಕಡೆಯದೆ ಬಿಡೋಣ ಗುರುವರ ಶಿರವನ್ನು ಕಡೆಯದೆ ಬಿಡ ತರದಿ ಕಂಠದಲ್ಲಿ ಮಳಪೆ ವಿಜಯವ ತರದಿ ಕಂಠದಲ್ಲಿ ಮಳಪೆ ವಿಜಯ ಗುರು ಕಲಿದಿವೆ ಗುರುಕುಲವ ತಡೆದಿವೆ ದುರುಳ ಕೌರವರ ಪರಿಪರಿಸಿದಲ್ಲಿ ದುರುಳ ಕೌರವರ ಪರಿಪರಿಸಿದಲ್ಲಿ ಕಾರ್ಮೋಟ ನಡುಗಿ ನಡುಗಿ ಬೆದರಲಿ ಈ ಭೂಮಿ ಗುಡಿಗೆ ಗುಡಿಗೆ ಉಕ್ಕಿ ರಭಸದಲ್ಲಿ ಸಪ್ತ ಸಾಗರ ಬೋರ್ಗೊರೆಯಲ ವಾಸುದೇವ ದಯಮಾಡಿ ಸಂಧಿಯನ್ನು ನಿರಾಕರಿಸಿಬಿಡು ಹೌದು ಪರಮಾತ್ಮ, ವಿಷ ಸರ್ಪಕ್ಕೆ ಕನಿಕರಿಸಿ ಹಾಲುಣಿಸಿದರೆ ಅದರ ವಿಷವು ಅಮೃತವಾದಿದೆ. ಮರೆತಿರೇಕೆ ಈ ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳುಂಟು ಮಾಡಿದ ಆ ದುರಾತ್ಮರೊಡನೆ ಸಂಧಿಯೇ. ಫಲಾಕ್ಷನ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರಂ ವಿಧ ವಿಧಾಸ್ತ್ರಗಳ ಪ್ರಯೋಗದಿಂ ಗಳಿಸಿದೆನ ವಿಜಯನೆಂಬ ಬೆಸರಂ ಹರಿಗಳಾತ ಗೈಯಲ್ ಅಮಿತೋತ್ಸಾಹದಿಂದ ಹರಿಗಳಾತ ಗೈಯಲ್ ಅಮಿತೋತ್ಸಾಹದಿಂದ ಅನುಜರ ನೋಯಿಪುದು ತರವೆ ಧರ್ಮ ಜಗೆ ಕೃಷ್ಣ. ವಾಸುದೇವ, ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆಚಂದ್ರಾರ್ಥವಾಗಿ ಉಳಿಯಬೇಕಾದರೆ ನಾವು ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧ ಜನಾರ್ದನ, ಯುದ್ಧವು ನಡೆಯುತ್ತಿರಬೇಕು. ಧರ್ಮನಂದನ, ನಿನ್ನ ಸಹೋದರರು ಭಾತೃವೆಂಬ ಮಮಕಾರದಿಂದ ಬಹಿರಂಗವಾಗಿ ಸಂಧಿಗೆ ಸಮ್ಮತಿಸಿದರು. ಅವರ ಸೇಡಿನ ಜ್ವಾಲೆಯು ಅಂತರಂಗದಲ್ಲಿ ಧಗಧಗನೆ ಉರಿಯುತ್ತಿರುವುದು. ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಆತಂಕ ಪಡುತ್ತಿರುವರು. ಇಂತಹ ಸಮಯದಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುವೆ? ಆತ್ಮ,
ನನ್ನ ಸಹೋದರರು ನನ್ನ ಆಜ್ಞೆಯನ್ನು ಎಂದು ಮೀರುವಂಥವರಲ್ಲ. ಆದ್ದರಿಂದ ನೀನು ಆ ದುರ್ಯೋಧನನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವಂತೆ ಮಾಡು ಮುಕುಂದ. ಅವರು ನಮಗೆ ಅರ್ಧ ರಾಜ್ಯವನ್ನು ಕೊಡದೇ ಹೋದರೂ ಹೋಗಲಿ, ನಮ್ಮ ಐವರುಗಳಿಗೆ ಇಂದ್ರಪ್ರಸ್ಥಾದಿ 5 ಗ್ರಾಮಗಳನ್ನು ಕೇಳು ಮುಕುಂದ. ಅವರು ಅದಕ್ಕೆ ಸಮ್ಮತಿಸದಿದ್ದರೆ ಭೀಮನಿಗಾದರೂ ಒಂದು ಊರನ್ನು ಕೇಳು ಮುಕುಂದ. ಅದನ್ನೂ ಕೊಡದೆ ಹೋದರೆ ನಿನ್ನ ಚಿತ್ತವಿದ್ದಂತೆ ಮಾಡು ಮುಕುಂದ. ಅಣ್ಣ, ತಂಗಿ, ಧರ್ಮನಂದನ ಮಾತಿನಂತೆ ಸಂಧಿಯನ್ನು ಮಾತ್ರ ಮಾಡಿಕೊಂಡು ಬರಬೇಡ. ಇದೋ ನಿನ್ನಲ್ಲಿ ಬೇಡಿಕೊಳ್ಳುವೆನು ಅಣ್ಣ. ತಂಗಿ, ನೀನು ಚಿಂತಿಸಬೇಡಮ್ಮ. ಚಿಂತೆ ಪಡದಿರು, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡದಿರು, ಚಿಂತೆ ಪಡದಿರು, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡದಿರು, ವ್ಯಾಕುಲ ಪಡಲೇಕೆ ಮೃದು ಹೃದಯನೇ, ಮರೆವನ್ನೇ ನಿಮ್ಮನು ಮುದವೈರಿ. ವ್ಯಾಕುಲ ಪಡಲೇಕೆ ಮೃದು ಹೃದಯಲಿ, ಮರೆವನೆ ನಿಮ್ಮನು ಮುದವೈರಿ. ನೀನಸು ನಗುತ್ತಿದೆ ಎನ್ನ ಮನಕ್ಕೆ ಶಾಂತಿ, ನೀನಸು ನಗುತ್ತಿದೆ ಎನ್ನ ಮನಕ್ಕೆ ಶಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿಹೆ ವಿಶ್ರಾಂತಿ. ವಿಜಯ ನಿಮಗಿಂದು ಒದಗಿ ಬಂದಿರುವುದು, ಚಿಂತೆ ಪಡದೆ ನಿಶ್ಚಿಂತೆ ಹಿಂದಿರು. ವಿಜಯ ನಿಮಗಿಂದು ಒದಗಿ ಬಂದಿರುವುದು, ಚಿಂತೆ ಪಡದೆ ನಿಶ್ಚಿಂತೆ ಹಿಂದಿರು. ಚಿಂತೆ ಪಡದೆ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡದಿರು, ಮದಿಸಿದ ಕೌರವನ ಮೂಲವ ಸಂಹರಿಸಿ, ಪಾಂಡವ ಕೀರ್ತಿಯ ಮುಗಿಲಲ್ಲಿ ಮೆರೆಸಿ. ಮದಿಸಿದ ಕೌರವನ ಮೂಲವ ಸಂಹರಿಸಿ, ಪಾಂಡವ ಕೀರ್ತಿಯ ಮುಗಿಲಲ್ಲಿ ಮೆರೆಸಿ. ನಿನ್ನಯ ಮನದ ಬೆಹಗೆಯ ನಂದಿಸಿ. ತಂಗಿ, ನಿನ್ನಯ ಮನದ ಬೆಹಗೆಯ ನಂದಿಸಿ, ಸರ್ಪಲಾಂಛನನ ಧರ್ಮವ ಮುರಿವೆ ಕಪಿ ಭಜನ ದಿಗ್ವಿಜಯದಿ ಮೆರೆಸುವೆ. ಸರ್ಪಲಾಂಛನನ ಧರ್ಮವ ಮುರಿವೆ ಕಪಿ ಭಜನ ದಿಗ್ವಿಜಯದಿ ಮೆರೆಸುವೆ. ಚಿಂತೆ ಪಡದಿರು, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡದಿರು, ಸರೆಯಳ ಚಿಂತೆ ಪಡದಿರು, ಸರೆಯಳ ಚಿಂತೆ ಪಡದಿರು. ತಂಗಿ, ನಾನೀಗಲೇ ಹಸ್ತಿನಾವತಿಗೆ ತೆರಳುವೆನು. ಆ ದುರ್ಯೋಧನನ್ನು ಎಲ್ಲ ಪ್ರಕಾರಗಳಿಂದಲೂ ಕೆರಳಿಸಿ ಆತನನ್ನು ಯುದ್ಧಕ್ಕೆ ಹಣಿ ಮಾಡಿಕೊಂಡು ಬರುವೆನು. ನೀನಿನ್ನು ಚಿಂತಿಸಬೇಡ ತಂಗಿ, ನೀನು ಹೋಗಿ ಬಾ, ನಿನಗೆ ಶುಭವಾಗಲಿ. ಅಣ್ಣ ಕೃಷ್ಣ, ಕೃಷ್ಣ,
ಕೃಷ್ಣ ಹೇ ಮಾಧವ ಮಹಿಮಾ ಪೂರ್ಣ ಮುನಿ ಜನ ಪೂಜಿತ ಪುಣ್ಯ ಚರಣ ಮಾಧವ ಮಹಿಮಾ ಪೂರ್ಣ ಮುನಿ ಜನ ಪೂಜಿತ ಪುಣ್ಯ ಚರಣ ಮಾಧವ ವನಮಾಲಿ ವೈಕುಂಠ ನಿವಾಸ ವನಮಾಲಿ ವೈಕುಂಠ ನಿವಾಸ ಭಕ್ತ ಜನೋದ್ಧಾರ ಭವ ಭಯಹಾರ ವನಮಾಲಿ ವೈಕುಂಠ ನಿವಾಸ ಭಕ್ತ ಜನೋದ್ಧಾರ ಭವ ಭಯಹಾರ ದಿನ ಜನ ಮನ್ನಾರೆ ದಾನವ ಸಂಹಾರೆ ಕೃಷ್ಣ ಮಾಧವ ದಿನ ಜನ ಮಂದಾರೆ ದಾನವ ಸಂಹಾರೆ ದಿನ ಜನ ಮಂದಾರೆ ಮಾನವ ಸಂಹಾರೆ ದಿನ ಜನ ಮಂದಾರೆ ಮಾನವ ಸಂಹಾರೆ ಸಂಸಾರೆ ಮುರವೈರೆ ಸಂಸಾರೆ ಮುರವೈರೆ ಕಾಪಾಡು ಶ್ರೀಹರಿ ಸಂಸಾರಿ ಮುರವೈರೆ ಕಾಪಾಡು ಶ್ರೀಹರಿ ಮಾಧವ ಮಹಿಮಾ ಪೂರ್ಣ ಜನ ಪೂಜಿತ ಪುಣ್ಯ ಚರಣ ಮಾಧವ ಕೃಷ್ಣ ಹೇ ಮಾಧವ ನೀ ಏನಾಯಿತು ಸಾಧು ಈ ಸೌಬಲರಾಜ ಶಕುನಿಯ ಆಶ್ವಾಸನೆಗಳನ್ನೇ ಅವಹೇಳನ ಮಾಡುತ್ತಿರುವ ತಮ್ಮ ಮರಳುಗಳೇ ಸಾಧು ಏನಿ ಕುಹಕ ಕಂಠದ ಕರ್ಕಸಕ್ಕೆ ಏನಿ ಪ್ರಳಯ ಪ್ರಚಂಡ ಮಾರುತಗಳ ಪ್ರಳಯ ತಾಂಡವ ಅಖಂಡ ಭರತ ಖಂಡಕ್ಕೆ ಅಖಂಡ ಭರತ ಖಂಡಕ್ಕೆ ಕುಹಕ ಕೂಟದ ಕುಕ್ಷೀಕತೆಯ ಪ್ರವೀಣ ಕುಕ್ಷೀಕತೆಯ ಪ್ರವೀಣ
ಈ ಸೌಬಲ ರಾಜ ಈ ಸೌಬಲ ರಾಜನೊಡನೆ ನಿಮ್ಮಗಳ ಸರಸ ಸಲ್ಲಾಪ ಮನಸ್ಸಿನ ದುಸ್ಸಾಹ ಚೆಂತಾಗ್ನಿಯಿಂದ ನನ್ನ ಶರೀರವು ದಹಿಸುತ್ತಿರುವುದು. ದುರ್ಯೋಧನ, ನಿನ್ನ ಕತ್ತಲೆಯ ಕಾರಾಗೃಹವನ್ನು ನಾನಿನ್ನು ಮರೆತಿಲ್ಲ. ದುರ್ಯೋಧನ, ನಾನಿನ್ನೂ ಮರೆತಿಲ್ಲ. ನನ್ನ ಸತ ಸೋದರರನ್ನು ಹಸ್ತಿನಾವತಿಗೆ ಔತಣಕೂಟಕ್ಕೆಂದು ನನ್ನನ್ನು ಕರೆದು ನಮ್ಮನ್ನು ಮೋಸದಿಂದ ನಿನ್ನ ಕತ್ತಲೆಯ ಕಾರಾಗೃಹಕ್ಕೆ ತಳ್ಳಿ ನಮ್ಮ ಕುಲವನ್ನೇ ನಾಶ ಮಾಡಿದ ಪಾಪಿ ದುರ್ಯೋಧನ, ಕೇಳು. ಕುಲನಾಶಗೈದ ಕುಲನಾಶವನ್ನ ಕುರುಕುಲದರಸನು ಕುಲಯಂದು ಬಲಿ ಕೊಡುವೆ. ಕುರುಕುಲದರಸರನು ಬಲಿಯಂದು ಬಲಿ ಕೊಡುವೆ. ಕುರುಕುಲದರಸರನು ಬಲಿ ಕೊಡುವೆ ರಣದೊಳಗೆ. ಕುರುಕುಲದರಸರನು ಬಲಿ ಕೊಡುವೆ ರಣದೊಳಗೆ. ಕುಲನಾಶಗೈದ ಕುಲನಾಶವನ್ನು ನಾನು ಛಲವಿಡಿತು ಬಲಿ ಕೊಡುವೆ ಕುರುಕುಲವನ್ನೆಲ್ಲ. ದುರ್ಯೋಧನ, ಆಸೆ ಇಂದಲ್ಲಿ ಬರಲು ಹೊಸ ಮಾಡಿಸಿಕೊಂಡೆ. ಆಸೆ ಇಂದಲ್ಲಿ ಬರಲು ಹೊಸ ಮಾಡಿಸಿಕೊಂಡೆ. ಕುರುಕುಲದರಸರನು ಬಲಿ ಕೊಡುವೆ ರಣದೊಳಗೆ. ಕುರುಕುಲದರಸರನು ಬಲಿ ಕೊಡುವೆ ರಣದೊಳಗೆ. ಕುಲನಾಶಗೈದ ಕುಲನಾಶವನ್ನು ಮಾಡೆ ಛಲವಿಡಿತು ಬಲಿ ಕೊಡುವೆ. ಬಲಿ ಕೊಡುವೆ ಕುರುಕುಲವನ್ನೆಲ್ಲ. ಮಾರಿ ಗೌತಣ್ಣಕ್ಕೆಂದು ಮರಿಗಾಳಪ್ಪಿಸುವಂತೆ ಮಾರಿ ಗೌತಣ್ಣಕ್ಕೆಂದು ಮರಿಗಾಳಪ್ಪಿಸುವಂತೆ ಕುರುಕುಲದರಸರನ್ನು ಕೊಡುವೆ ರಣದೊಳಗೆ. ಕುರುಕುಲದರಸರನ್ನು ಕೊಡುವೆ ರಣದೊಳಗೆ. ಕುಲನಾಶಗೈದವನ್ ಕುಲನಾಶವನ್ನು ಮಾಡಿತು ಛಲವಿಡಿತು ಬಲಿ ಕೊಡುವೆ ಗುರುಕುಲವನ್ನೆಲ್ಲ. ದುರ್ಯೋಧನ, ಮನಸ್ಸಿನ ದುಸ್ಸಾಹ ಚಿಂತಾಗ್ನಿಯನ್ನು ನಾನಿನ್ನು ಮರೆತಿಲ್ಲ. ದುರ್ಯೋಧನ
ನಿನ್ನ ಕತ್ತಲೆಯ ಕಾರಾಗೃಹವನ್ನು ನಾನಿನ್ನೂ ಮರೆತಿಲ್ಲ ದುರ್ಯೋಧನ, ನಾನಿನ್ನೂ ಮರೆತಿಲ್ಲ. ಅಂದು ನಿರಪರಾಧಿಗಳು ಗಾಂಧಾರ ದೇಶದ ಜನ್ಮಧಾರಕರಾದ ನನ್ನ 99 ಮಂದಿ ಸಹೋದರರನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಬಂಧಿಸಿ ನೀನು ನೀಡುತ್ತಿದ್ದ ವಿಚಿತ್ರವಾದ ಯುದ್ಧಗಳನ್ನು ನೆನೆದುಕೊಂಡರೆ ಅಬ್ಬಾ ಈಗಲೂ ನನ್ನ ಹೃದಯವು ನಡುಗುತ್ತಿರುವುದು, ಈ ಕೈ ಕಾಲುಗಳು ಕಂಪಿಸುತ್ತಿರುವವು ದುರ್ಯೋಧನ, ಕಂಪಿಸುತ್ತಿರುವವು. ಈ ನನ್ನ ಶರೀರದ ನರನಾಡಿಗಳ ರಕ್ತವು ಕುದಿಯುತ್ತಿರುವುದು ದುರ್ಯೋಧನ, ಕುದಿಯುತ್ತಿರುವುದು. ನನ್ನ ಭಾಗ್ಯ ಸಹೋದರರಿಗೆಂದು ನೀನು ದಿನಕ್ಕೆ ಕೇವಲ 1 ಇಡಿಯನ್ನ ಕೇವಲ ಒಂದು ಹೊಳೆದ ನೀರನ್ನು ಕೊಡುತ್ತಿದ್ದೆ ದುರ್ಯೋಧನ, 1 ಹೊಳೆದ ನೀರನ್ನು ನೀ ಕೊಡುತ್ತಿದ್ದೆ. ನನ್ನ ಸಹೋದರರು ಇಡಿ ಕೂಳಲು ನನಗೊಪ್ಪಿಸಿ ತಾವೆಲ್ಲರೂ ಉಪವಾಸವನ್ನೇ ಮಾಡಿ ಹಸಿವಿನಿಂದ ನರಳುತ್ತಾ ಒಬ್ಬೊಬ್ಬರಾಗಿ ಹತರಾದರು ದುರ್ಯೋಧನ, ಒಬ್ಬೊಬ್ಬರಾಗಿ ಹತರ. ಮೃತ್ಯು ಕಾಲದ ಕೊನೆ ಉಚ್ಛ್ವಾಸದಿಂದ ನಿನ್ನನ್ನು ಶಪಿಸುತ್ತ ಶಕುನಿ ಈ ಘೋರವಾದ ಹಿಂಸೆಯ ಪರಿಶೋಧನೆಯ ಭಾರವು ನಿನ್ನದು ಶಕುನಿ, ನಿನ್ನದು ಎಂದು ನನಗೊಪ್ಪಿಸಿ ತಾವೆಲ್ಲರೂ ಒಬ್ಬೊಬ್ಬರಾಗಿ ಹತರಾದರು ದುರ್ಯೋಧನ, ಒಬ್ಬೊಬ್ಬರಾಗಿ ಹತರು. ಮೃತ್ಯು ಕಾಲದ ಕೊನೆಯ ಉಚ್ಛ್ವಾಸದಿಂದ ನಿನ್ನನ್ನು ಶಪಿಸುತ್ತ ಘೋರವಾದ ಹಿಂಸೆಯ ಪರಿಶೋಧನೆ ಬಾರದು ನಿನ್ನದು ಎಂದು ನಿನ್ನನ್ನು ಗಪ್ಪಿಸಿ ತಾವೆಲ್ಲರೂ ಆ ದೃಶ್ಯಗಳ ದಾರುಣ್ಯ ದೃಶ್ಯಗಳು ಈಗಲೂ ನನ್ನ ಹೃದಯವನ್ನು ದಾರುಣ್ಯ ದೃಶ್ಯಗಳು ನನ್ನ ಕೃಷಿಪಟಲದಲ್ಲಿ ಇನ್ನೂ ಅಚ್ಚಳಿಯದೆ ಉಳಿದು ನಿರಂತರ ಬಡಭಾಗ್ಯ ಜ್ವಾಲೆಯಲ್ಲಿ ಬೆಂದು ನೊಂದು ಕೃಶವಾಗಿರುವ ಈ ನನ್ನ ದೇಹವನ್ನು ಹಣುವಾಗಿ ಥಣ್ಣರಿಸಿ ನೋಡಿದರೂ ಸಹ ಪ್ರತಿಕಾರಕ್ಕೆ ಪ್ರತಿಕಾರ, ಶೇಣಿಗೆ ಶೇಣು. ರಕ್ತಕ್ಕೆ ರಕ್ತ ಎಂಬ ಆಶ್ಚರ್ಯದ ಹೊರತಾಗಿ ಆಕಾಂಕ್ಷೆಗಳು ಈ ನನ್ನ ಹೃದಯದಲ್ಲಿ ಉಳಿದಿಲ್ಲ ಕೌರವೇಶ್ವರ, ಉಳಿದಿಲ್ಲ. ದುರ್ಜಯ, ದುರ್ಜಾತ, ದುರ್ಯೋಧನನೇ ಕೇಳು.
ನಾನು ಸಹ ನಿನ್ನಂತೆಯೇ ತನ್ನ 99 ಮಂದಿ ಸಹೋದರರಿಂದೊಳಗೂಡಿ ಏಕಚಕ್ರಾಧಿಪತ್ಯವನ್ನೇ ಸ್ಥಾಪಿಸಿ ಸಮಸ್ತ ರಾಜರಿಂದ ಓಲೈಸಿಕೊಳ್ಳುತ್ತಾ ಆ ಗಾಂಧಾರ ದೇಶದ ಗಾಂಧಾರ ದೇಶದ ರಕ್ತ ಖಚಿತವಾದ ಸಿಂಹಾಸನದ ಮೇಲೆ ಕುಳಿತು ನಾನು ಸಹ ನಿನ್ನಂತೆ ರಾಜ್ಯಭಾರವನ್ನೇ ಮಾಡಬಹುದಾಗಿತ್ತು. ಆದರೆ ನಿನ್ನ ದುಷ್ಟ ಸಹವಾಸದಿಂದ ಈ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪುರವಾದವು. ಕೌರವೇಶ್ವರ, ಗಾಳಿಗೋಪುರವಾದವು. ಅಳಬೇಡಿರಿ ನನ್ನ ತಭಾಗ್ಯ ಸಹೋದರ, ಅಳಬೇಡಿರಿ. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಅಳಬೇಡಿರೋ. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಅಳಬೇಡಿರೋ. ಹಸ್ತಿನಾವತಿಯ ರತ್ನ ಸಿಂಹಾಸನವ ರಕ್ತದ ಒಳ್ಳೆಯಲ್ಲಿ ತೇಲಿಸುವೆ, ಎಲ್ಲ ಕುಳಿಗಿಸುವೆ. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಅಳಬೇಡಿರೋ. ದುರ್ಯೋಧನ ಕೌರವರನ್ನು ತರಗೆಲೆಯಂತೆ, ಕೌರವರನ್ನು ತರಗೆಲೆಯಂತೆ ಬಿರುಗಾಳಿಯಲ್ಲಿ ತೂರಿಡುವೆ, ಎಲ್ಲ ಹಾರಿಡುವೆ. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಅಳಬೇಡಿರೋ. ಅಳಬೇಡಿರಿ ಎನ್ನತ ಭಾಗ್ಯ ಸಹೋದರರೇ, ಅಳಬೇಡಿರಿ. ಆ ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿಯ ನಿಮ್ಮನ್ನು ನಿರಾಂಜನಗೊಳಿಸುವೆನು ಸಹೋದರರೇ. ನರಕದಲ್ಲಿಯ ನಿಮ್ಮನ್ನು ನಿರಾಂಜನಗೊಳಿಸುವೆ. ಕೌರವೇಶ್ವರ, ನರಕದ ಭಯಂಕರ ಹಿಂಸೆಗಿಂತಲೂ ಆ ನರಕದ ಭಯಂಕರ ಹಿಂಸೆಗಿಂತಲೂ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆಯು ಇನ್ನು ಭಯಾನಕವಾಗಿರುವುದು.
ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನ್ನ ಕೊನೆಗಾಲದಲ್ಲಿ ನಿನಗಾಗಿ ಒಂದು ನೆಟ್ಟಸಿರು ಬಿಡುವವರಿಲ್ಲದಂತೆ ಮಾಡಿ ನಿನ್ನನ್ನು ನರಕದ ಮಾರ್ಗವನ್ನೇ ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ ಆ? ಗೌರವೇಶ್ವರ. ನಿನಗೆ ಶತ್ರುಗಳಾದ ಆ ಪಾಂಡವರಿಗೆ ಎನ್ನುವಷ್ಟರಲ್ಲಿ ತಮ್ಮಾಗಮನ. ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ? ಚಿಂತೆ ಏಕೆ ಕುರುರಾಜ, ಚಿಂತೆ ಏಕೆ? ಈಗಾಗಲೇ ಜಯದ್ರಥ ಕೃತವರ್ಮಾದಿಗಳೆಲ್ಲರೂ ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹಸ್ತಿನಾವತಿಗೆ ಹೊರಟಿರುವರೆಂದು ದೂತನಿಂದ ಸಮಾಚಾರ ಬಂದಿರುವುದಲ್ಲ. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಮತ್ತೆ ಈ ದುರ್ಯೋಧನನು ಅಸಹಾಯಕ ಶೂರನು. ತನ್ನೆರಡು ತೋಳ್ಬಲದಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಈ ಜ್ಞಾತಿ ಹಿಂಸೆ, ಸ್ವಯುತ ಕಲಹ ಉಚಿತವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಕೃಷ್ಣನು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ನಾನು ಆಗ ಅವನ ಮಾತುಗಳನ್ನು ನಿರಾಕರಿಸಿದನು. ಏನು? ಕೃಷ್ಣನು ಯುದ್ಧವು ಅಧರ್ಮ ಎಂದು ಹೇಳಿದನೆ? ಇಲ್ಲ ಕೌರವೇಶ್ವರ, ಇಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ. ಅಲ್ಲವೇ ಆ ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಅವನ ಮಾತುಗಳು ಪರಿಗ್ರಹವಲ್ಲ. ಬಿಡು ಸುಯೋಧನ, ಬಿಡು. ಸಹೋದರ, ದುರಾತ್ಮರ ದ್ರೋಹಿಗಳ ಪದವ ಮುರಿವೆ ಧಿಕ್ಕಣ. ದುರಾತ್ಮರಾದ ದ್ರೋಹಿಗಳ ಪದವ ಮುರಿವೆ ಧಿಕ್ಕಣ. ಪದವ ಮುರಿವೆ ಪದವ ಮುರಿವೆ ಧಿಕ್ಕಣ. ನನ್ನನ್ನು ಭೇದಿಸಿ ದೇವಗಳಿಸಿ ಬರುವಲ್ಲ. ಪಂಡನನ್ನು ಭೇದಿಸಿ ದೇವಗಳಿಸಿ ಬರುವಲ್ಲ. ಮುದದಿ ಮೆರವ ಹದಮತಿನ ಪುತ್ರದಲ್ಲಿ ಮೇಲೆ ಧಿಕ್ಕಣ. ದುರಾತ್ಮರಾದ ದ್ರೋಹಿಗಳ ಪದವ ಮುರಿವೆ ಧಿಕ್ಕಣ. ಪದವ ಮುರಿವೆ ಧಿಕ್ಕಣ. ಪದವ ಮುರಿವೆ ಧಿಕ್ಕಣ. ಸಹೋದರ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾತಃ ಕಾಲ ರಾಜಸಭೆಗೆ ಬಂದು ಶಾಂತಿ ಸಂಧಾನ ಮಾಡುವನಂತೆ. ಶಾಂತಿ ಸಂಧಾನ. ಏನು? ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಕುಲಹೀನನಿಗೆ ಸಲ್ಲುವುದೇ ಕುಲಹೀನನಿಗೆ ಸಲ್ಲುವುದೇ ಬರದೆಯೋ ಆಳಿಯದೊಳಗ್ರಜ. ಬಲಹೀನನಾಗಿ ಪರಿಭವಿಸಿ ಬಲಹೀನನಾಗಿ ಪರಿಭವಿಸಿ ಕುಲಮನುಜನಾದ ವಿದುರನ ವಿಲೆಯೋ ಸಾಧ್ಯವೇ? ಸಹೋದರ, ಆದರ್ಪಿನಾದ ಗೋಪಾಲನು ನಮ್ಮ ಸತ್ಕಾರವನ್ನು ತಿರಸ್ಕರಿಸಿ ಆಗಲೇ ರಾಜ ಪ್ರಸಾದವನ್ನು ದಾಟಿ ಆ ದರಿದ್ರನಾದ ವಿದುರನ ಮನೆಯನ್ನು ಆಶ್ರಯಿಸುವಂತೆ ನೋಡಿದೆಯೋ? ಎಷ್ಟೊಂದು ಅವವೇಳನ. ಅವ ಏನಲ್ಲ ಅಲ್ಲ ಪ್ರಿಯ ಸಹೋದರ. ಯದುಪದಿಯು ಭಕ್ತಾಪರಾಧೀನನು. ಆತನಿಗೆ ವಿದುರನಂತೆ ಭಕ್ತರು ಮತ್ಯಾರಿರುವರು? ಈ ದಿನ ಆತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿಯವರಕ್ಕೆ ಬರುವನು. ಕಡೆ ಸಹೋದರ, ಚಿಂತಿಸಬೇಡ.
ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಪುರಾಣಕ್ಕೆ ಬಂತು ಮಜಾಲು ಮೂಲವ ತಿಳಿಯುವುದು ಹಸದೊಡನೆ ಅಣ್ಣ. ಸಹೋದರ ಮೂಲವ ತಿಳಿಯುವುದು ಹಸದೊಡನೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವೇ ವಿನಾಶವಾಗುವ ಕಾಲ ಒದಗಿಸುತ್ತಿದೆ ನಮಗೆ. ಗುರುಕುಲವೇ ವಿನಾಶವಾಗುವ ಸಹೋದರ ಅಣ್ಣ, ಮಾವ, ಆ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ನನಗೊಪ್ಪದು, ನನಗೊಪ್ಪದು. ಸಹೋದರ ನನ್ನ ಪ್ರಿಯ ಸಹೋದರನ ಶಾಸನ ಮಾಡುವುದು ನನಗೂ ಒಂದೊಂದು ಬಾರಿ ದುಸ್ಸಾಧ್ಯವೆನಿಸುವುದು. ನೋಡಿದೆಯ ಮಾವ, ನನ್ನ ತಮ್ಮನ ಕ್ರೋಧಾಗ್ನಿಯ ಸ್ವರೂಪವನ್ನ ಮಾದಗಜಗಳೆಷ್ಟಿದ್ದರೂ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲವೇ? ಅದಿರಲಿ ಮಾವ, ಈಗ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ? ಕೃಷ್ಣನು ಶಾಂತಿ ಸಂಧಾನಕ್ಕಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ, ಇಲ್ಲಿಗೆ ಬಂದವನಲ್ಲ. ಆಗಿದ್ದ ಪಕ್ಷದಲ್ಲಿ ಈ ದುರ್ಯೋಧನ ಸಾರ್ವಭೌಮರ ವೈಭೋಗಗಳೆಲ್ಲವನ್ನು ಆ ದಾಸಿಪುತ್ರ ವಿದುರನ ಮುರುಕುಲು ಜೋಪಡಿಯನ್ನು ಆಶ್ರಯಿಸುತ್ತಿದ್ದನು. ಕೌರವೇಶ್ವರ, ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ. ಇಷ್ಟೊಂದು ಅಪಮಾನವನ್ನು ನೀನು ಹೇಗೆ ಸಹಿಸುವೆ ಕೌರವೇಶ್ವರ, ಹೇಗೆ ಸಹಿಸುವೆ? ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷಬೇಕೆ ಮಾವ? ಕೃಷ್ಣನಲ್ಲಿ ನನಗೆ ದ್ವೇಷ. ಅವನೊಬ್ಬ ಕಪಟಿ, ಅವನೊಬ್ಬ ಮೋಸಗಾರ, ಅವನು ಪಾಂಡವರ ಪಕ್ಷಪಾತಿ. ಹೌದು. ಅಲ್ಲದೆ ಈ ಕ್ಷತ್ರಿಯ ವಂಶದ ಕಳಂಕ ಸ್ವರೂಪ. ಈ ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ಸಂಪೂರ್ಣವಾಗಿ ನಿರ್ಮೂಲನ ಮಾಡಲೆಂದೇ ಅವನು ಜನಿಸಿರುವ. ಅವನ ವೈರಾಗ್ಯ ಪ್ರದರ್ಶನಗಳಿಗೆ ಮೊದಲಾಗಿ ಯಾರು ಅವನನ್ನು ಭಗವಂತನ ಅವತಾರ ಎಂದು ಪೂಜಿಸುವರೋ ಅವರನ್ನೇ ಸಂಹರಿಸಿ ಬಿಡುವನು. ಕಂಸ, ಶಿಶುಪಾಲ, ಜರಾಸಂಧ ಇವರೆಲ್ಲರೂ ನಿನಗೆ ಎಂತಹ ಮಿತ್ರರೆನಿಸಿದ್ದರು? ಬಹಳ ಬಹಳ ಕಾರಣಗಳಿಲ್ಲದೆ ಅವನನ್ನು ಸಂಹರಿಸಿಬಿಟ್ಟನು. ಕಂಸನನ್ನು ಒದಿಸಿ ಹೊರಳು ಮರಳು ಮುದಕನಾದ ಉಗ್ರಸೇನನನ್ನು ನೆಪಮಾತ್ರಕ್ಕೆ ಸಿಂಹಾಸನದಲ್ಲಿ ಕೂರಿಸಿ ತನ್ನ ಸಹೋದರರಿಗೆ ಸುರಪಾನದಿಂದ ಪ್ರಮತ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತನ್ನ ಕೈ ಒಡಿಸಬೇಡ. ಇಂಥವನಿಗೆ ನಿನ್ನಲ್ಲಿ ಮನ್ನಣೆ ಗುರುರಾಜ, ಮನ್ನಣೆ. ಹಾಗಾದರೆ ನನ್ನನ್ನೇಕೆ ಜೋರಿಗೆ ಕಳುಹಿದೆ ಮಾವ? ಆ ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೇ? ಅದಕ್ಕೆ ಒಂದು ಉದ್ದೇಶವಿತ್ತು ಕೌರವೇಶ್ವರ, ಅದಕ್ಕೊಂದು ಉದ್ದೇಶವಿತ್ತು. ಏನು ಮಾವ ಉದ್ದೇಶ? ಕಾಳ ಸರ್ಪ
ವಿಷದ ಹಲ್ಲನ್ನು ಕೆಟ್ಟ ಬಳಿಕ ಚಿಕ್ಕ ಬಳಿಕ ನಾವು ಅದರೊಡನೆ ಸರಸವಾಡಬಹುದು. ಕೃಷ್ಣನಿಗಿಂತಲೂ ಅವನ ವಿಜಯೋನ್ಮತ್ತ ಯಾದವ ಸೈನ್ಯವು ನಿನಗೆ ಅಗತ್ಯವಾಗಿತ್ತು. ಅದನ್ನು ನೀನೀಗ ಪಡೆದಷ್ಟೇ. ಆ ಕೃಷ್ಣನು ಸೈನ್ಯ ಸಮೇತವಾಗಿ ನಿನ್ನ ಪಕ್ಷವನ್ನು ವಹಿಸುವೆನು ಎಂದು ಹೇಳಿದ್ದರೆ ಆಗ ನೀನು ಕೃಷ್ಣ ಕೃಷ್ಣ ನೀನು ಬೇಡ, ನಿನ್ನ ಯಾದವ ಸೈನ್ಯವೇ ಸಾಕು ಎಂದು ನೀನು ನಿಸ್ಸಂಕೋಚವಾಗಿ ಹೇಳಿ ನಿಷ್ಠೂರಕ್ಕೆ ಕಾರಣನಾಗಬೇಕಾಗಿತ್ತು. ಆದರೆ ಈ ಸಂಕಷ್ಟದಿಂದ ಆ ಅರ್ಜುನನು ನಿನ್ನನ್ನು ಉದ್ಧಾರ ಮಾಡಿರುವಂತ ಪರಮೇಶ್ವರ ಉದ್ಧಾರ ಮಾಡಿರುವ ಆ ಕೃಷ್ಣನು ನೀನು ಹೇಳುವಂತಹ ವಂಚಕನಿರ್ಬೋದು, ಆದರೆ ಅವರ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಏನು ಕೌರವರ ಮೇಲೆ ಪ್ರೀತಿ ವಾತ್ಸಲ್ಯ? ಅರಮನೆಯಲ್ಲಿ ನಿನ್ನನ್ನು ಅಪಹಾಸ್ಯಕ್ಕೆ ಈಡು ಮಾಡಿ ಗಹಗಹಿಸಿ ನಕ್ಕಳಲ್ಲ ಆ ಪಾಂಚಾಲಿ ದ್ರೌಪದಿ. ನಿನ್ನ ತೊಡೆಯನ್ನು ತನ್ನ ಗದೆಯಿಂದ ಪ್ರಹರಿಸಿ ಕೊಲ್ಲುವುದಾಗಿ ಶಪಥ ಮಾಡಿದನಲ್ಲ ಆ ಭೀಮ. ನಿನ್ನ ಪ್ರೀತಿಯ ಕರ್ಣನನ್ನು ಶಿರಸ್ಸನ್ನು ಛೇದಿಸುವೆನೆಂದು ಪ್ರತಿಜ್ಞೆ ಮಾಡಿದನಲ್ಲ ಪಾರ್ಥ ಅರ್ಜುನ. ಇವರಲ್ಲಿ ನಿನ್ನಗೆ ಕನಿಕರ? ಕೇಳು ಕೃಷ್ಣ, ಕೇಳು. ಅವನು ಸುಯೋಧನ ಆ ಕೃಷ್ಣನಿಂದ ಪಾಂಡವರನ್ನು ಬೇರೆ ಮಾಡಲಾಗದು. ಸುಯೋಧನ ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರೇ. ನೀನೇನಾದರೂ ಕೌರವೇಶ್ವರ, ನೀನೇನಾದರೂ ಸಂಧಿಗೆ ಸಮ್ಮತಿಸಿ ಅವರಿಗೆ ಆಶ್ರಯವನ್ನು ನೀಡಿದ್ದೇ ಆದರೆ ನಿನ್ನ ತಮ್ಮನು ಹೇಳಿದ ಹಾಗೆ ನಿನ್ನ ವಿನಾಶಕ್ಕೆ ನೀನೇ ಮತ್ತೇನಯ್ಯ? ಮತ್ತೇನು ಬಿಡಯ್ಯ, ಮತ್ತೇನಯ್ಯ? ಪಗಡೆಯಾಟದಲ್ಲಿ ಸೋತಾಗಲೇ ಈ ರಾಜ್ಯದ ಮೇಲಿದ್ದ ಹಕ್ಕು ಅವರಿಗೆ ನಷ್ಟವಾಯಿತು. ಪುನಃ ಅದನ್ನು ಪಡೆಯುವುದು ಎಂದರೆ ಏನು ಕೌರವೇಶ್ವರ? ಕ್ಷತ್ರಿಯ ವೀರರಿಂದ ನಿರಕ್ತಳಾದ ಈ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಆ ಭಿಕ್ಷುಕರ ಯಾತನಾಂಜಲಿಡುವುದು ನಿನಗೆ ಉಚಿತವಲ್ಲ ಕೌರವೇಶ್ವರ. ಆ ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಕ್ಷಣಿಸಿ ವಿಜಯಲಕ್ಷ್ಮಿಯನ್ನು ಕೈ ಹಿಡಿಯಲು, ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯರುತ್ತಿ ಯೋಧನ ಏಕೆ ದೇಹಿ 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 ಎಂದು ಸರಿಯಾಗಿ ಹೇಳಿದ ಸೌಬಲ ರಾಜ. ಯುದ್ಧದ ಹೊರತಾಗಿ ಪಾಂಡವರನ್ನು ಹಿಂಸಿಸಬೇಕಾಗುವುದು. ಸೂಜಿ ಮನೆಯಷ್ಟು ಪಾಂಡವರಿಗೆ ಜಾಗವನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ ಕೌರವೇಶ್ವರ, ಅಷ್ಟು ಮಾತ್ರವಲ್ಲ, ಈ ಸಂಧಿಯ ನೆಪದಿಂದ ಭಾರಿಗೂ ಪ್ರತಿಷ್ಠೆಯನ್ನೇ ತೋರುತ್ತಿರುವನಲ್ಲ ಕೃಷ್ಣ, ಅವನಿಗೆ ಮೊದಲು ಪ್ರಾಯಶ್ಚಿತ್ತವಾಗಬೇಕು. ಆ ವಿಚಾರದಲ್ಲಿ ಕೌರವೇಶ್ವರ, ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು ಕೌರವೇಶ್ವರ. ಅದೇನು ಮಾವ ನಿನ್ನ ಸಲಹೆ? ಕೌರವೇಶ್ವರ, ಆ ವಿಚಾರವನ್ನು ನಾನು ನಿನಗೆ ಯಥಾ ಸಮಯದಲ್ಲಿ ತಿಳಿಸುವೆನು. ಆಗಲಿ ಮಾವ, ನಿನ್ನ ಸಲಹೆ ಹೊರತಾಗಿ ಅದಾವ ಕಾರ್ಯವನ್ನು ನಾನು ಮಾಡುವುದಿಲ್ಲ. ನಾನಿನ್ನು ಹೊರಡುತ್ತೇನೆ. ನಡೆ ಮಾವ, ಹೋಗೋಣ. ನಡೆ ಕೌರವೇಶ್ವರ, ನಡೆ.
ನಡೆ ನಡೆ ಕುರುಕುಲದ ರಣ ಹೇಳಿ ನಡೆ, ನೀನಾಗುವೆ ರಣರಂಗದಲ್ಲಿ ನರಬಲಿ. ಮಾರ್ಗರಿವ ಬಿರುಗಾಳಿಗೆ ಸೇಡಿನ ಕಾರುಮೋಡವನ್ನು ಎಪ್ಪಿಸಿ ಆ ದೇಶಾಗ್ನಿ ಜ್ವಾಲೆ ಬೆಂಕಿನಂತೆ ಪ್ರಜ್ವಲಿತ ಈ ಕೌರವೇಶ್ವರನ ಭೂಮಿಯಲ್ಲಿ ಈ ಶಕುನಿಯ ಕೃತ್ರಿಮದ ವಿಷದ ಮಳೆಗೆ ಸಿಕ್ಕಿ ಕಾಚಿ ಹೋಗಲಿ. ಏನು ಹೇಳಿದೆ ಮಾವ? ನಿನ್ನ ಸಲಹೆ ಹೊರತು ನಾನೇನು ಮಾಡುವುದಿಲ್ಲ, ಮಾಡುವಂತಿಲ್ಲ, ಮಾಡಕೂಡದು, ಮಾಡಲು ಬಿಡುವುದೂ ಇಲ್ಲ. ಕೌರವೇಶ್ವರ, ಮತ್ತೊಮ್ಮೆ ಕೇಳು ಈ ಶಕುನಿಯ ಶಪಥವನ್ನು ಮತ್ತೊಮ್ಮೆ ಕೇಳು. ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲದ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಸಸ್ಯ ಶ್ಯಾಮಲ ಚರಿವನ ಸಿರಿ ಮೃಗ ಗಗನೆತ್ತ ಸಹಸ್ರ ಕಾವುತ ವಿಸ್ತೀರ್ಣವುಳ್ಳ ಗಾಂಧಾರ ಸತ ಸೋದರ ಹನುಜ ಶಕುನಿ ನಾಮಾಂಕಿತನಾದ ನಾನು ನಿಷ್ಕಾಮ ನಿಷ್ಕೃಹ ನಿರಾಳನಾಗಿ ಸತತವು ಸುಮಧುರ ಸಂಗೀತ ಸಾಹಿತ್ಯ ಸಡಗರ ಸಂಭ್ರಮಗಳಿಂದ ಸುಬುದ್ಧಿಯ ಸುಜನರ ಭೂಮಿಯಾದ ಗಾಂಧಾರ ದೇಶದ ರಾಜಕುಮಾರನಾದ ನಾನು. ಬುದ್ಧಿಯ ಪೃಹಂಸ ಸಂಹಾರ ಕೌರವ್ಯ ಕಾರ್ಯ ಕಾರಣಗಳಿಂದಾಗಿ ನಿನ್ನ ಮಾತುಗಳನ್ನು ಚಾಚು ತಪ್ಪದೆ ಪಾಲಿಸುತ್ತಾ ಈ ಅಖಂಡ ಭೂಮಂಡಲಾಧೀಶನೆಂದು ಮೆರೆತಿರುವ ಬಲಾಢ್ಯ ದುರ್ಯೋಧನ ನಿನ್ನ ಕರಗಿಸುವುದು ಸದಸಿದ್ಧ. ಇದು ನನ್ನ ಮಾತಾಪಿತೃಗಳ ಮೇಲಾಣೆ ಸತ್ಯ, ಇದು ನನ್ನ ಮಾತಾಪಿತೃಗಳ ಮೇಲಾಣೆ ಸತ್ಯ ಸತ್ಯ ಸತ್ಯ. ಮಾತೃದೇವೋ ಭವ ಪಿತೃದೇವೋ ಭವ. ಏನು ಅಧಿಕಾರ ನನ್ನದು ಎಂದು ಕೊಬ್ಬಿ ಮೆರೆಯುತ್ತಿರುವೆಯಾ? ಇನ್ನೆಲ್ಲಿಯ ನಿನ್ನ ಅಧಿಕಾರ? ಇನ್ನೆಷ್ಟು ದಿನ ನಿನ್ನ ಅಧಿಕಾರ? ಅಧಿಕಾರ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಾನು ನೋಡುವೆ, ನಿಜ ನಾನು ನೋಡುವೆ. ಅಧಿಕಾರ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಂಡು ನಾನು ನೋಡುವೆ, ನಾನು ನೋಡುವೆ, ನಿಜ ನಾನು ನೋಡುವೆ. ಅತಿ ಆಸೆ ತುಂಬಿಸುವುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿಸುವುದು ನಿನ್ನ ಮನದಲ್ಲಿ. ನಿನ್ನ ಕುಲನಾಶ ಕೈಯುವುದಿದೆ ನನ್ನ ಮನದಲ್ಲಿ, ನಿನ್ನ ಕುಲನಾಶ ಕೈಯುವುದಿದೆ ನನ್ನ ಮನದಲ್ಲಿ. ಹರೆಯಾಳೋ ಸಾಧೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲದ ಕೈಯುವುದಿದೆ ನನ್ನ ಮನದಲ್ಲಿ, ನಿನ್ನ ಕುಲದ ಕೈಯುವುದಿದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು, ನಮ್ಮ ಇಬ್ಬರನ್ನು ಸೃಷ್ಟಿಸಿ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಾನು ನೋಡುವೆ, ವಿಷ ನಾನು ನೋಡುವೆ.
ಸಿಡಿದೆದ್ದು ನಿಲ್ಲುವನೋ ಭೀಮಸೇನನೋ, ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ಅವನ ಗದೆಯಿಂದ ನಿನ್ನ ತೊಡೆಯ ಹಚ್ಚಿಕೊಳ್ಳನು. ಅವನ ಗದೆಯಿಂದ ನಿನ್ನ ತೊಡೆಯ ಹಚ್ಚಿಕೊಳ್ಳುವನು. ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ ನನ್ನದೆಂದು ಕೊಪ್ಪೆ ಬೆಳೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ಅಭಿ ನಾನು ನೋಡುವೆ, ನಿಜ ನಾನು ನೋಡುವೆ, ಕಹಿ ನಾನು ನೋಡುವೆ. ನಿನ್ನ ಸೇವೆ, ನಿನ್ನ ಧ್ಯಾನ, ನಿನ್ನ ನಾಮಸ್ಮರಣೆಗಳೆಂದರೆ ಕಾಲಹರಣ ಮಾಡುತ್ತಿರುವ ಈ ದೀನನಾದ ವಿದುರನಿಗೆ ಈ ಎಂದಿಗೆ ತಾನೇ ಮಂಗಳಮೂರ್ತಿಯಾದ ನಿನ್ನ ದಿವ್ಯ ಸ್ವರೂಪವನ್ನು ನೀಡಿ ಈ ಜನ್ಮವನ್ನು ಸಾರ್ಥಕಪಡಿಸುವೆಯೋ ತಂದೆ ಪರಮಾತ್ಮ. ನಾನು ಮಾಡಿದ ಪೂರ್ವಫಲ ವಿಶೇಷವಾಗಿರುವುದರಿಂದ ಪರಮಾತ್ಮನ ಅಭಯಹಸ್ತವು ಎಂದಿಗೆ ಈ ನನ್ನ ಮಸ್ತಕದ ಮೇಲಿರಿಸಿ ಪರಮಾತ್ಮನು ಕೃತಾರ್ಥನನ್ನಾಗಿ ಮಾಡುವನು. ಯಾವಾತನು ಸಕಲ ಜೀವ ಚರಾಚರ ವಸ್ತುಗಳಿಗೆ ಕಾರಣನೂ ಕರ್ತನೂ ಆಗಿರುವನು, ಯಾವ ಪರಮಾತ್ಮನು ನನ್ನ ಹೃದಯದಲ್ಲಿ ಸದಾ ನೆಲೆಸಿ ಆನಂದಗೊಳಿಸುತ್ತಿರುವನು, ಅಂಥ ಪರಮಾತ್ಮನು ಸಕಲ ವೈಭೋಗದಿಂದ ಬೆರೆಯುತ್ತಿರುವ ದುರ್ಯೋಧನನ ಬಳಿಗೆ ಹೋಗುವಾಗ, ಆ ಪರಮಾತ್ಮ ಈ ದೀನನಾದ ವಿದುರನನ್ನು ನೆನೆಸಿಕೊಳ್ಳುವ ಪರಮಾತ್ಮ. ಇರಲಿ, ಮಂಗಳಮೂರ್ತಿಯಾದ ನಿನ್ನ ದಿವ್ಯ ಸ್ವರೂಪವು ನನಗೆ ದರ್ಶನ ಭಾಗ್ಯವಾಗಿ ನೀಡುವ ತನಕ ನಾನು ಈ ಗೋಮಾತೆಯ ಕ್ಷೀರದಿಂದಲೇ ಜೀವವನ್ನು ರಕ್ಷಿಸಿಕೊಳ್ಳುವೆನು. ಪರಮಾತ್ಮ, ಇದು ನಿನಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು. ಪರಮಾತ್ಮ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಮುರಾರಿ ಭಕ್ತನ ಮೊರೆಯಾಲಿಸಿ. ಶೌರಿ ಮೊರೆ ಕೇಳಿ ನೀ ಬಾರೆಯ. ರುಕ್ಮಿಣಿ ಲೋಲ ವಾರಿ ಜಮಾಲ. ರುಕ್ಮಿಣಿ ಲೋಲ ವಾರಿ ಜಮಾಲ ಬಲ್ಲವ ವರಗುಣಶೀಲ ವಸುದೇವ ಬಾಲ. ಪರಮಾತ್ಮ, ವರಗುಣಶೀಲ ವಸುದೇವ ಬಾಳ ಬಲ್ಲವರಿಹರೇ ನಿನ್ನಯ ಲೀಲಾ. ಕೃಷ್ಣ
ಜಲವರಿಹರೆ ನಿನ್ನಯ ಲೀಲಾ ನೀರಜಲೋಚನ ದರುಶನ ತಾರೋ ನೀರಜಲೋಚನ ದರುಶನ ತಾರೋ ಮೊರೆ ಕೇಳಿ ನೀವಾರಯ ಮುರಾರೆ ಭಕ್ತರ ಮೊರೆಯಾಲಿಸಿ ಚೌರಿ ಮೊರೆ ಕೇಳಿ ನೀವಾರಯ ಎನ್ನ ಮೊರೆ ಕೇಳಿ ನೀವಾರಯ ಎನ್ನ ಮೊರೆ ಕೇಳಿ ನೀವಾರಯ ಭಕ್ತ ಶಿರೋಮಣಿ ವಿದುರ, ನಿನಗೆ ಶುಭವಾಗಲಿ, ಮೇಲೇಳು. ಪರಮಾತ್ಮ, ಇಂದಿಗೆ ನನ್ನ ಜನ್ಮವು ಸಾರ್ಥಕವಾಯಿತು ತಂದೆ. ಈ ನಿನ್ನ ಮಂಗಳ ಮೂರ್ತಿಯಾದ ದಿವ್ಯ ಸ್ವರೂಪವನ್ನು ಹಿಂದಿಗೆ ದಯಪಾಲಿಸಿದೆಯ ತಂದೆ. ಈ ತಮ್ಮ ಪಾದದ ಧೂಳಿಯಿಂದ ಈ ಬಡವಿದುರಿನ ಕುಟೀರವೂ ಹಿಂದಿಗೆ ಪಾವನವಾಯಿತು. ಪರಮಾತ್ಮ, ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನಂ ಪೋಲ್ವ, ಶತವಂದನವಯ್ಯ ಶತಪತ್ರ ದಳನೇತ್ರ ಕೃಷ್ಣ. ಕೃಷ್ಣ ಪರಮಾತ್ಮ, ಸಹಸ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ. ಕೋಟಿ ವಂದನವಯ್ಯ ಕೋವಿದಯರ ರಸ ಕೃಷ್ಣ. ಕೃಷ್ಣ ಮುಕ್ಕೋಟಿ ವಂದನವಯ್ಯ ಮುಚುಕುಂಟ ವರದ ಅಚ್ಯುತಾನಂದ ಗೋವಿಂದ. ನಮಸ್ತೆ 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 ನಮಃ. ನಮಸ್ತೆ ನಮಃ. ಪರಮಾತ್ಮ, ಬೆಳಗಿದೆಯ ಮನ ಮಂದಿರದಿ. ಪರಮಾತ್ಮ, ಬೆಳಗಿದೆಯ ಮನ ಮಂದಿರದಿ, ಅಳಿಸಿದೆಯ ಅಂಧಕಾರ ಮನದಿ. ಅಳಿಸಿದೆಯ ಅಂಧಕಾರ ಮನದಿ, ಬೆಳಗಿದೆಯ ಮನ ಮಂದಿರದಿ. ಪರಮಾತ್ಮ, ಕಡಲೊಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಬಂದೆಯ. ಪಾಲ ಕಡಲೊಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಬಂದೆಯ. ಕಡು ಶಿಲೆಯಾದಿ ಜಡನ ಕಡೆದು ಹರಿಯೇ. ಕಡು ಶಿಲೆಯಾದಿ ಜಡನ ಕಡೆದು ಹರಿಯೇ. ಭವ್ಯ ಮೂರುತಿಯ ಮಾಡಿದೆಯ. ತರುಳ ಮರ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲ್ಲಿ ಧರಿಸಿದೆಯ. ತರುಳ ಮರ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲ್ಲಿ ಧರಿಸಿದೆಯ. ಕರಿಯ ಮರ ಕೇಳಿ ಹರಿಯಟ ಬಂದು, ಕರಿಯ ಮರ ಕೇಳಿ ಹರಿಯಟ ಬಂದು ಕರಿಯ ಕಡೆಯನ್ನು ಬಿಡಿಸಿದೆಯ. ಹರಿಯನಂತ ನಿಜ ರೂಪನೇ ನಿನ್ನ. ಪರಮಾತ್ಮ,
ಹರಿಯ ನಂತರಿಯ ರೂಪನೇ ನಿನ್ನ ಚರಣವನ್ನು ಮನದೊಳಗೆ ಭಜಿಸುವೆ. ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ. ಭಕ್ತ ಶಿರೋಮಣಿ ವಿದುರ, ನಿನಗೆ ಶುಭವಾಗಲಿ, ಮೇಲೇಳು. ಪರಮಾತ್ಮ ಧನ್ಯನಾದೆನು, ಪರಮಾತ್ಮ ಧನ್ಯನಾದೆನು. ವಿದುರ, ಪರಮಾತ್ಮ ನಿನ್ನ ಕೊಂಡಾಟವು ಆಗಿರಲಿ. ನಾನು ಮಾರ್ಗಯಾಸದಿಂದ ಬಳಲಿರುವೆನು. ನನಗೆ ಮೊದಲು ಆಹಾರವನ್ನು ಕೊಡುವೆಯಾ? ಪರಮಾತ್ಮ ಇದೇನು ಪರೀಕ್ಷಿಸುತ್ತಿರುವೆಯೋ ಅಥವಾ ಪರಿಹಾಸ್ಯ ಮಾಡುತ್ತಿರುವೆ ದೇವ? ಸಕಲ ಜೀವ ಚರಾಚರ ವಸ್ತುಗಳನ್ನು ಉದರದಲ್ಲಿಟ್ಟುಕೊಂಡು ಪೋಷಿಸಿರುವ ತಮಗೆ ಈ ದೀನನಾದ ವಿದುರನು ಈ ಏನನ್ನು ತಾನೇ ನೀಡಬಲ್ಲನು ಸ್ವಾಮಿ? ವಿದುರ, ನಾನೇನೋ ಕಾರ್ಯಾರ್ಥವಾಗಿ ದುರ್ಯೋಧನನ ಬಳಿಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ನನ್ನ ಅಡ್ಡಗಟ್ಟಿ ಇಲ್ಲಿಯವರೆಗೆ ಕರೆತಂದಿತು. ನೀನೇನು ಸಾಮಾನ್ಯನೇ ವಿದುರ? ಪರಮಾತ್ಮ ವಿದುರ, ಪೊಡವಿಯೋ ಭಕ್ತ ಶಿರೋಮಣಿ ನೀನು ಬಲ್ಲೆ ನಿನ್ನಯ ಮನವಾ. ಬಲ್ಲೆ ನಿನ್ನಯ ಮನವಾ, ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ. ವಿದುರ, ಭಕ್ತಿಯ ಪಾಶದಿ ಚಿತ್ತವನ್ನು ವಹಿಸಿದೆ. ಭಕ್ತಿಯ ಪಾಶದಿ ಚಿತ್ತವನ್ನು ವಹಿಸಿದೆ. ಎತ್ತ ಪೋದರು ಮನ ಇತ್ತಲೆ ಬಾಕುಡು. ಎತ್ತ ಪೋದರು ಮನ ಇತ್ತಲೆ ಬಾಕುಡು. ಸಕ್ತನೆ ಜಯಿಸಿಹ ಮತ್ತ ಸುಯೋಧನ. ಸಕ್ತನೆಂದೆನಿಸಿಹ ಮತ್ತ ಸುಯೋಧನ. ಭಕ್ತನೇ ನಿನಗಿಂತ ಉತ್ತಮನೇ. ಭಕ್ತನೇ ನಿನಗಿಂತ ಉತ್ತಮನೇ. ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ವಿದುರ, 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 ಪರಮಾತ್ಮ ನಿನ್ನ ಭಕ್ತಿಯನ್ನು ಹರಿಯನೆ. ನೀನೇನು ಸಾಮಾನ್ಯನೇ? ಲೋಕದ ಭೋಗ ವಸ್ತುಗಳನ್ನೆಲ್ಲ ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ನಿನ್ನ ಉದರ ಪೋಷಣೆಯನ್ನು ಮಾಡಿಕೊಂಡು ಜೀವಿಸುತ್ತಿರುವ ನೀನೇನು ಸಾಮಾನ್ಯನೇ ವಿದುರ? ಎಲ್ಲಿ ನನಗೆ ಹಸಿವಾಗುತ್ತಿರುವುದು, ಸ್ವಲ್ಪ ಆಹಾರವನ್ನು ಕೊಡುವೆಯಾ? ಪರಮಾತ್ಮ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ಪರಮಾತ್ಮ? ಏನು, ಗೋಮಾತೆಯ ಕ್ಷೀರವೇ? ಗೋಮಾತೆಯ ಕ್ಷೀರವೆಂದರೆ ನನಗೆ ಅತ್ಯಂತ ಪ್ರಿಯವಾದ ಆಹಾರವಲ್ಲವೇ ವಿದುರ? ಎಲ್ಲಿ ಅದನ್ನೇ ಕೊಡುವನಾಗು. ಪರಮಾತ್ಮ ನನ್ನನ್ನು ಪರೀಕ್ಷಿಸುತ್ತಿರುವೆಯ? ಪರಮಾತ್ಮ ಇದ್ದ ಗೋಮಾತೆಯ ಕ್ಷೀರವನ್ನು ತಮಗರ್ಪಿಸಿ ನಾನೇ ಸೇವಿಸಿಬಿಟ್ಟೆನು ದೇವ. ಅದು ಎಂಜಲಾಗಿರುವುದು. ವಿದುರ, ಹಿಂದೆ ಕುಚೇಲನು ಬಹುಭಕ್ತಿಯಿಂದ ತಂದಿಟ್ಟ ಅವಲಕ್ಕಿಯ ಸಾರವು ಈಗಲೂ ಸವಿದಂತಿದೆ. ರಾಮಾವತಾರದಲ್ಲಿ ಭಕ್ತಿಯಾದ ಶಬರಿಯು ಕಚ್ಚಿ ಹಾರಿಸಲ್ಪಟ್ಟ ಹಣ್ಣಿನ ರುಚಿಯು ಈಗಲೂ ಸವಿದಂತಿದೆ. ನಿನ್ನಲ್ಲಿರುವ ಆ ಕ್ಷೀರವು ಈ ಎರಡಕ್ಕಿಂತಲೂ ತುಂಬ ಶ್ರೇಷ್ಠವಾದುದು. ಎಲ್ಲಿ ಅದನ್ನೇ ಕೊಡುವನಾಗು. ಪರಮಾತ್ಮ ಅದು ನನ್ನ ಎಂಜಲಾಗಿರುವುದು. ಪರಮಾತ್ಮ ಇದ್ದ ಕ್ಷೀರವನ್ನೆಲ್ಲ ತಮಗರ್ಪಿಸಿ ನಾನೇ ಸೇವಿಸಿಬಿಟ್ಟೆನು. ಪರಮಾತ್ಮ
ವಿದುರ, ನನಗರ್ಪಿಸಿ ನೀನೇ ಸೇವಿಸಿಬಿಟ್ಟೆ ಎಂದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷ ಇರಬೇಕಲ್ಲವೇ ವಿದುರ? ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಹಾ, ಇದೆಂತಹ ಪರಿಹಾಸ್ಯ ಪರಮಾತ್ಮ. ನನ್ನನ್ನು ದೇವ ಪರಮಾತ್ಮ ಇದು ತೆಗೆದು ವಿದುರ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಲ್ಲ, ಎಂಥ ಮೋಸಗಾರನಿಗೆ ನೀನು. ಪರಮಾತ್ಮ, ಆ ಪಾತ್ರೆಯ ತಳಭಾಗದಲ್ಲಿರುವ ಕ್ಷೀರದಿಂದ ತಮ್ಮ ನಾಲಿಗೆಯ ತುದಿಯೂ ಸಹ ನೆನೆಯುವುದಿಲ್ಲ ಪರಮಾತ್ಮ. ವಿದುರ, ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ನಿನ್ನ ಹೃದಯದಲ್ಲಿಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಲ್ಲ. ಈಗ ನೋಡು, ವಿದುರ, ನೀನು ಕೊಟ್ಟ ಕ್ಷೀರದಿಂದ ನನ್ನ ಮನಸ್ತೃಪ್ತಿಯಾಗಿ ಹೇಗೆ ಹೊಳೆಯಾಗಿ ಹರಿಯುತ್ತಿರುವುದು ನೋಡು ವಿದುರ. ಅಲ್ಲಿ ಪರಮಾತ್ಮ, ಧನ್ಯನಾದನು ದೇವ, ಧನ್ಯನಾದನು. ಇಲ್ಲಿಗೆ ನನ್ನ ಜನ್ಮವು ಸಾರ್ಥಕವಾಯಿತು ತಂದೆ. ಪರಮಾತ್ಮ, ಸಾಗರ ಶಯನ ಚಿರ ಸಾಗರ ಶಯನ. ಪರಮಾತ್ಮ, ಸಾಗರ ಶಯನ ಚಿರ ಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಪರಮಾತ್ಮ. ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಶಯನ. ರುಕ್ಮಿಣಿ ಲೋಲ ವಾದಿ ಜಮಾಲ ವಾಮನ ರೂಪದ ಬಲಿಹರ ನಿನ್ನ ನಾಮ ವಿಶೇಷವು ಬಲು ಅಮರ. ಪರಮಾತ್ಮ, ವಾಮನ ರೂಪದ ಬಲಿಹರ ನಿನ್ನ ನಾಮ ವಿಶೇಷವು ಮಧು ಅಮರ. ಪಾಮರರೊಳಗೆ ಕೃಪೆಯನ್ನು ತೋರಿ. ಪರಮಾತ್ಮ, ಪಾಮರರೊಳಗೆ ಕೃಪೆಯನ್ನು ತೋರಿ ತಾಮಸ ನೀಗಿಸೋ ದಾಮೋದರ. ತಾಮಸ ನೀಗಿಸೋ ದಾಮೋದರ ಸಾಗರ ಶಯನ ಶಿರ ಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಶಯನ ಶಿರ ಸಾಗರ ಶಯನ. ಪರಮಾತ್ಮ, ಕ್ಷೀರಸಾಗರ ಶಯನನಾದ ನಿನ್ನ ಮಹಿಮೆಯನ್ನು ಈ ದೀನನಾದ ವಿದುರನು ಏನು ತಾನೇ ಹರಿಯನು. ಪರಮಾತ್ಮ, ತಮ್ಮನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು. ಅಲ್ಲದೆ
ತಾಯಿ ಯಶೋದೆಯಿಂದಲ್ಲದೆ ನಿನ್ನ ಮಹಿಮೆಯನ್ನು ಮತ್ತಾರಿಂದ ತಿಳಿಯಲು ಸಾಧ್ಯ ಪರಮಾತ್ಮ? ವಿದುರ, ನಾನು ಪಾಂಡವರ ರಾಯಭಾರಿಯಾಗಿ ಅವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ನ್ಯಾಯಯುತವಾಗಿ ಕೇಳಲು ದುರ್ಯೋಧನನ ಬಳಿಗೆ ಹೋಗುತ್ತಿರುವೆನು. ಪರಮಾತ್ಮ, ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಹೆಸರನ್ನು ಸಾರ್ಥಕಪಡಿಸಿದೆಯಾ ತಂದೆ? ಪರಮಾತ್ಮ, ಪಾಂಡವರಿಗೆ ಸೇರಬೇಕಾದ ಅರ್ಧ ರಾಜ್ಯವನ್ನು ಕೊಡಿಸುವ ಜವಾಬ್ದಾರಿಯು ತಮ್ಮದಾಗಿರುವುದು ಅಲ್ಲದೆ ನಿನ್ನ ಭಕ್ತರಾದ ಪಾಂಡವರನ್ನು ಎಂದಿಗೂ ಕೈಬಿಡಬೇಡ ದೇವ. ವಿದುರ, ದುರ್ಯೋಧನನು ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ನ್ಯಾಯಯುತವಾಗಿ ಕೊಟ್ಟರೆ ಸರಿ, ಇಲ್ಲವಾದರೆ ನಾನು ಎಂದಿಗೂ ಪಾಂಡವರನ್ನು ಕೈ ಬಿಡುವುದಿಲ್ಲ. ಹಾ ವಿದುರ, ನಾನು ಈಗಲೇ ನನ್ನ ಸೋದರತ್ತೆಯಾದ ಕುಂತಿ ದೇವಿಯೊಡನೆ ರಹಸ್ಯವಾದ ಮಾತುಕತೆಗಳನ್ನು ಆಡಿಕೊಂಡು ದುರ್ಯೋಧನ ಸಭೆಗೆ ಬರುವೆನು. ನೀನು ಅಲ್ಲಿಗೆ ಬಾ. ಅಲ್ಲಿ ಒಂದು ವಿಚಿತ್ರವಾದ ಪ್ರಸಂಗವು ನಡೆಯುವುದು, ನೀನೂ ನೋಡುವೆಯಂತೆ. ಹಾಗೆ ನಿನ್ನಲ್ಲಿರುವ ಶ್ರೇಷ್ಠ ಶೈವ ಧನಸ್ಸನ್ನು ತರುವುದನ್ನು ಮರೆಯಬೇಡ ವಿದುರ. ಪರಮಾತ್ಮ, ತಮ್ಮ ಪಣಿಯಂತಲ್ಲಿ ನಾನು ನಿಮ್ಮ ಆಜ್ಞಾಧಾರಕನು ತಂದೆ. ಜಗದ ಜೀವನದ ತನು ನೀನು ಆಡಿಸಿ ಕುಣಿಸಿ ತಾಯಿಯ ಕಲಿಸಿ ಆಡಿಸಿ ಕುಣಿಸಿ ತಾಯಿಯ ಕಲಿಸಿ ಮನ ನಿಡಿಯುವ ಮೋಹನ ರೂಪ ದೇವ ಜಗದ ನಿಗಮ ಗೋಚರನೆ ನಿರ್ಮಲ ಸಗ ನಿಮ್ಮ ಪರಮಾತ್ಮ ನಿಗಮ ಗೋಚರನೆ ನಿರ್ಮಲ ಸಗ ನಿಮ್ಮ ಖಂಡಿಸಲವುದೇ ಜಗದ ಜೀವದಲ್ಲಿ ಬಣ್ಣಿಸಲವುದೇ ಜಗದ ಜೀವದಲ್ಲಿ ಭವನಗೆ ಸಿಲುಕಿದ ರಾತ್ರಿಯ ಮನುಜರು ಭವನಗೆ ಸಿಲುಕಿದ ರಾತ್ರಿಯ ಮನುಜರು ಭವರೋಗ ವೈದ್ಯ ನೀ ಪರಿಪಾಲಿಸು ಭವರೋಗ ವೈದ್ಯ ನೀ ಪರಿಪಾಲಿಸು ಜಗದ ಜೀವನದ ತನು ನೀನು ಆಡಿಸಿ ಕುಣಿಸಿ ಮಾಯೆಯ ಕಲಿಸಿ ಮಾಯೆಯ ಕಲಿಸಿ ಮನ ಮಿಡಿಯುವ